ಇವತ್ತು ತಮಿಳ್ನಾಡಲ್ಲಿ ಕಾಣಿಸಿರುತ್ತೆ. ಹಿಮಾಲಯನ್ 450 ಓಡಿಸ್ತಾ ಇದ್ದೀನಿ. ಐ ಬಿಮ್ ಹಾಕಿದ್ರೆ ಎಲ್ಲೋ ಹೊಡಿತಾನೆ, ರೋಡಲ್ಲೇ ಬೀಳ್ತಾನೆ ಐ ಬಿಮ್. ಒಂದ್ಸತಿ ಆದ್ರೂ ಮಾಡ್ಬೇಕಂದ್ರೆ ಎಷ್ಟೇ ಕಷ್ಟ ಆಗಲಿ ಒಂದ್ಸತಿ ಹೋಗ್ಬೇಕು. ಈ ಸ್ಲೋ ಸ್ಪೀಡಲ್ಲಿ ಯು ಕ್ಯಾನ್ ಫೀಲ್ ದ ಹೆವಿನೆಸ್, ಬಟ್ ಈ ಬೈಕಲ್ಲಿ ಹೆವಿ ಫೀಲ್ ಆಗಲ್ಲ. Fast drive could be your last drive. Oh my god. Hello guys. ಇವತ್ತು ತಮಿಳ್ನಾಡಲ್ಲಿ ಕಾಣಿಸಿರುತ್ತೆ. ಹಿಮಾಲಯನ್ 450 ಓಡಿಸ್ತಾ ಇದ್ದೀನಿ. ಇದು 2024 ಹಿಮಾಲಯನ್ 450 ಜಾನ್ವರಿಯಲ್ಲಿ ತಗೊಂಡಿದ್ದು. ನೋಡೋಣ ಹೇಗಿದೆ. ಇಷ್ಟೊತ್ತು ಓಡಿಸ್ಕೊಂಬಂದೆ, ಗಾಡಿ ಮಾತ್ರ ಮಸ್ತಾಗಿದೆ. ಒಳ್ಳೆ ಲಾಂಗ್ ಡ್ರೈವ್ ಹೋಗ್ತೀರಿ, ನಾವು ಫುಲ್ ಲಾಂಗ್ ಡ್ರೈವ್ ಹೊಡಿತೀರಿ ಅಂದರೆ ಹೆವಿ ಕಂಫರ್ಟಬಲ್, ಹೆವಿ ನಿಂಬಲ್, ವೆಯ್ಟೇ ಗೊತ್ತಾಗಲ್ಲ, ಹೆಂಗೆ ಬೇಕೋ ಹಂಗೆ ಬಗ್ಸ್ಬೋದು. ಗಾಡಿ ಮಾತ್ರ ಮಸ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಟಾಪ್ ಸ್ಪೀಡೆಲ್ಲ ಅಷ್ಟೊಂದು ಹೋಗಲ್ಲ, ಬಟ್ ದೆನ್ ಫಾರ್ ಲಾಂಗ್ ಡ್ರೈವ್ಸ್, ಆಫ್ ರೋಡಿಂಗು, ಎನಿ ಟೆರೈನ್ ಐ ಥಿಂಕ್ ಇಟ್ ವಿಲ್ ಗೋ ಆನ್. ಒಂದು ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಎಷ್ಟೋಗುತ್ತೆ. ಒಂದು ಸ್ಟ್ರೆಚ್, ಲಾಸ್ಟ್ ಸ್ಟ್ರೆಚ್ಚು. ಟೂ ಮಿನಿಟ್ ನೋಡೋಣ ಎಷ್ಟು ಹೋಗುತ್ತೆ ಟಾಪ್ ಸ್ಪೀಡು, ಆಮೇಲೆ ಕಮ್ಮಿ ಮಾಡ್ಕೊಂಬಿಡೋಣ. ಐ ಬಿಮ್ ಹಾಕಿದ್ರೆ ಎಲ್ಲೋ ಹೊಡಿತಾನೆ, ರೋಡಲ್ಲೇ ಬೀಳ್ತಾನೆ ಐ ಬಿಮ್. ಡೌನ್ ಇದೆ 140. ಅಂದರೆ ಪರ್ಫೆಕ್ಟ್ ಕ್ರೂಸಿಂಗ್ ಸ್ಪೀಡ್ ಇದಕ್ಕೆ. 140 ಎಲ್ಲ ತುಂಬ ಇಂಜನ್ ಹೀಟ್ ಆಗಿಬಿಡುತ್ತೆ ಬೇಗ. 140 ಎಲ್ಲ ಹಿಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಸೊ ಒಂದು ಸ್ಟ್ರೆಚ್ ಹೊಡೆದ್ಬಿಟ್ಟು 140 ಸ್ಮೂತಾಗಿ 120 ಹೋದರೆ ಯು ಕ್ಯಾನ್ ಗೋ ಫ್ರಮ್ ಕನ್ಯಾಕುಮಾರಿ ಟು ಜಮ್ಮು ಆ್ಯಂಡ್ ಕಾಶ್ಮೀರ್ ಇನ್ ಒನ್ ಸ್ಟ್ರೆಚ್. ಫುಲ್ ಡಾರ್ಕ್ ಇದೆ, ವಿಡಿಯೋ ಕ್ಲಾರಿಟಿ ಹೆಂಗೆ ಬರ್ತಿದೆ ಏನೋ ಗೊತ್ತಿಲ್ಲ. ಹೆವಿ ಗಾಡಿ, ಹೆವಿ ಕೋಲ್ಡ್ ಇದೆ. ಕಡೆ ಹೋಗ್ಬೇಕಿತ್ತು ಅನ್ಸುತ್ತೆ, ಯೂಟರ್ನ್ ಸಿಗ್ತಿತ್ತು. ಕ್ರೂಸ್ ಕಂಟ್ರೋಲ್ ಇದೆಯಾ ಇದರಲ್ಲಿ ಗೊತ್ತಿಲ್ಲ. ಕ್ರೂಸ್ ಕಂಟ್ರೋಲ್ ಮಾತ್ರ ಇದ್ರೆ ಹೆವಿ ಸೂಪರ್. ಐ ಬಿಮ್ ನೋಡಿ ಎಲ್ಲಿ ಬೀಳೋದು, ಎಲ್ಲೋ ಬೀಳುತ್ತೆ ಐ ಬಿಮ್. ಎಲ್ಲೋ ಮರಕ್ಕೆ ಹೊಡಿತದೆ ಐ ಬಿಮ್, ಅದು ಮರ ಮೇಲೆ ಹೊಡಿತದೆ ಐ ಬಿಮ್. ಅದು ಡಿಫಾಲ್ಟ್ ಹೆಂಗೆ ಬಂದಿದೆಯಾ ಇಲ್ಲ ಏನೋ ಸೆಟ್ಟಿಂಗ್ ಚೇಂಜ್ ಆಗಿದೆ ಗೊತ್ತಿಲ್ಲ, ಪೊಸಿಷನ್ ಚೇಂಜ್ ಆಗಿಬಿಟ್ಟಿದೆ ಗೊತ್ತಿಲ್ಲ, ಅದನ್ನು ಚೆಕ್ ಮಾಡಿಸ್ಬೇಕು.
ಸೋಮಸಂದ್ರ. ನಾನೊಂದು ಶಾರ್ಟ್ ರೈಡ್ಗೆ ನನಗೆ ಕ್ರೂಸ್ ಕಂಟ್ರೋಲ್ ಬೇಕು ಅನ್ಸ್ತದೆ. ಸೊ ಏನೋ ಲಾಂಗ್ ಟ್ರಿಪ್ ಹೊಡೆಯೋರು ಏನಿದ್ರೆ ಒಂದು ಕ್ರೂಸ್ ಕಂಟ್ರೋಲ್ ಆಫ್ಟರ್ ಮಾರ್ಕೆಟ್ ಏನೋ ಸಿಗುತ್ತೆ ಅಂದರೆ ಒಂದು ಕ್ರೂಸ್ ಕಂಟ್ರೋಲ್ ಹಾಕ್ಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಬೈಕ್ ಮಾತ್ರ ಹಾಕೊಂಡು ಬಿಟ್ಬಿಟ್ರೆ ಬಾಡ್ಗೆ ದುಗ್ತಾ ಇರುತ್ತೆ, ಇಲ್ಲಿ ಟೆನ್ಷನೇ ಇರಲ್ಲ. ಸೊ ನಾನೇನಾದರೂ ಹಿಮಾಲಯನ್ 450 ಇಸ್ಕೊಂಡ್ರೆ ಮೇ ಬಿ ಒಂದು ಕ್ರೂಸ್ ಕಂಟ್ರೋಲ್ ಪಕ್ಕ ಹಾಕ್ಸ್ತೀನಿ. ಇನ್ನು 120 ಇಷ್ಟು ಗಾಳಿ ರೋಡಿಗೆ ಇದೆಲ್ಲ ಇದ್ದಾಗ ಹಿಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಬೈಕ್ ಮಾತ್ರ ಹೆವಿ ಸ್ಮೂತ್ ಆಗಿದೆ, ರೋಡಲ್ಲಿ ಹೋಗೋದು ಗೊತ್ತೇ ಆಗಲ್ಲ. ನಂದೊಂದು ಶಾರ್ಟ್ ಸ್ಪಿನ್ ಅಷ್ಟೇ. ಲಾಂಗ್ ಡ್ರೈವ್ ಯಾವಾಗ ನಾವು ಹೊಡೆದಾಗ ಒಂದು ಫುಲ್ ಕ್ಲಿಯರ್ ರಿವ್ಯೂ ಹೇಳ್ಬೋದು. ನಿಜ ಕನ್ಯಾಕುಮಾರಿ ಟು ಜಮ್ಮು ಅಂಡ್ ಕಾಶ್ಮೀರು, ಬ್ಯಾಂಗ್ಳೂರ್ ಟು ಜಮ್ಮು ಅಂಡ್ ಕಾಶ್ಮೀರು ಬೈಕಲ್ಲಿ ಮಾಡೋರೆಲ್ಲ ಒಂದು ನೆಕ್ಸ್ಟ್ ಲೆವೆಲ್ ಸೆಲ್ಫ್ ಹೊಡಿಬೇಕು. ಹೆವಿ ಕಷ್ಟ. ನನಗೊಂದು 50-60 ಕಿಲೋಮೀಟ್ರೇ ಕೂತ್ಕೊಳಕ್ಕಾಗಲ್ಲ. ಅವರೆಲ್ಲ ಅದು ಹೆಂಗೋ ಅಷ್ಟು ದೂರ ಕೂತ್ಕೊಂಡು ಒಂದೇ ಕಾನ್ಸೆಂಟ್ ಬಿಡಲ್ಲ. ಅದು ಹೆಂಗೆ ಹೊಡಿತಾರೋ ಅವ್ರು ನಿಜ ಗೊತ್ತಿಲ್ಲ. ಒಂದ್ಸತಿ ಆದರೂ ಮಾಡಬೇಕು. ಎಷ್ಟೇ ಕಷ್ಟ ಆಗಲಿ ಒಂದ್ಸತಿ ಹೋಗ್ಬೇಕು, ಲದಾಖ್ ರೈಡ್ ಹೊಡಿಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಗಾಡಿ ಮಾತ್ರ ಹೆವಿ ಬೆಂಡ್ ಮಾಡ್ಬೋದು. ಅವಾಗಲೇ ಒಂದು ಕಡೆ ಬೆಂಡ್ ಮಾಡಿದಾಗ ನನ್ನ ಫುಟ್ ರೆಸ್ಟೇ ಟಚ್ ಆಗ್ತಾಯಿತ್ತು ಆಲ್ಮೋಸ್ಟ್. ನೋಡಿ ಇವಾಗ ಆಲ್ಮೋಸ್ಟ್ ಫುಟ್ ರೆಸ್ಟೇ ಟಚ್ ಆಗ್ತಾಯಿದೆ. ಆ ಕಾಲಿಗೆ ನಾನು ಇದು ಹಾಕೊಂಡ್ರೆ ಹೆವಿ ಬೆಂಡ್ ಮಾಡ್ಬೋದು. ಇಷ್ಟು ನನ್ನ GT-ಯಲ್ಲೂ ಬೆಂಡ್ ಮಾಡೋ ಕಾನ್ಫಿಡೆನ್ಸ್ ಬರೋಲ್ಲ ನನಗೆ, ಬಟ್ ಇದ್ರಲ್ಲಿ ಬರ್ತದೆ. RC 390 ನಾನು ಲಾಸ್ಟ್ ಟೈಮ್ ಓಡಿಸಿದಾಗ ಅದ್ರಲ್ಲಿ ಬಂದಿದ್ದ ಕಾನ್ಫಿಡೆನ್ಸ್ ಇದರಲ್ಲಿ ಬರ್ತದೆ. ಇವೊಂದು GT-ಗಿಂತ ಟೈರ್ ಚಿಕ್ಕದಾಗಿದೆ, ಬಟ್ ದ ಕಾನ್ಫಿಡೆನ್ಸ್ ಇಸ್ ನೆಕ್ಸ್ಟ್ ಲೆವೆಲ್. GT ಥರಲ್ಲ ಬೆಂಡ್ ಮಾಡಿದಾಗ ಈ ಸ್ಲೋ ಸ್ಪೀಡಲ್ಲಿ ಯು ಕ್ಯಾನ್ ಫೀಲ್ ದ ಹೆವಿನೆಸ್, ಬಟ್ ಈ ಬೈಕಲ್ಲಿ ಹೆವಿ ಫೀಲ್ ಆಗಲ್ಲ.